ಜಗ್ಲು ತಾಲೂಕಿನ ಗುರುಸಿದ್ದಾಪುರ ಗ್ರಾಮದ ದಲಿತ ಮಹಿಳೆ ಕೊಲೆ ಪ್ರಕರಣಕ್ಕೆ ಹೊಸ ತಿರುವು ಪಡೆದುಕೊಂಡಿದ್ದು ಆರೋಪಿ ಬಂಧಿಸಲಾಗಿದ್ದು ಮಹಿಳೆಯ ಕೊಲೆಯಲ್ಲಿ ಇನ್ನಷ್ಟು ಜನ ಕೈವಾಡವಿದೆ ಎಂದು ಕುಟುಂಬದ ಸದಸ್ಯರು ಆರೋಪಿಸಿದ್ದಾರೆ. ಕಳೆದ ಡಿಸೆಂಬರ್ 17ರಂದು ಪತ್ತೆಯಾದ ಕೊಲೆ ಪ್ರಕರಣದಲ್ಲಿ ಗ್ರಾಮದ 23 ವರ್ಷದ ರೇಖಾ ಕೊಲೆಯಾದ ಮಹಿಳೆಯಾಗಿದ್ದು ಈಕೆ ಜಗ್ಲು ತಾಲೂಕಿನ ಮಡ್ರಳ್ಳಿಯ ಗುರುಸಿದ್ದಾಪುರ ಗುಡ್ಡದ ಹಳ್ಳಿಯಲ್ಲಿ ನಡೆದಿರುವ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ 21 ವರ್ಷದ ನಾಗರಾಜ್ ಯುವಕನನ್ನು ಪೊಲೀಸರು ಬಂಧಿಸಿದ್ದಾರೆ. ಅನೈತಿಕ ಸಂಬಂಧಕ್ಕೆ ಸಹಕರಿಸಿದ ಹಿನ್ನೆಲೆಯಲ್ಲಿ ಕೊಲೆ ಮಾಡಿದ ಆರೋಪಿ, ಕೊಲೆಯಲ್ಲಿ ಇನ್ನಷ್ಟು ಜನ ಇದ್ದಾರೆ ಎಂದು ಆರೋಪಿಸಿ ರೇಖಾಳ ಕುಟುಂಬದ ಸದಸ್ಯರು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕಾಗಿ ಆಗ್ರಹಿಸಿದ್ದಾರೆ. ಹಬ್ಬಕ್ಕೆ ಅಂತ ಕಳಿಸಿದ್ದೆ, ಗೌರವ ಹಬ್ಬಕ್ಕ. ಒಂದು ಹಬ್ಬ ಮಾಡಿಕೊಂಡು ಒಂದು ವಾರದಲ್ಲಿ ಬೆಳಿಗ್ಗೆ ಅಲ್ಲ ಬೆಳಕರ ಟೈಮು ಅವ ನೀರು ಗಿಡಕ್ಕೆ ಅಂತ ಹೋಗಿದ್ದೆ ಸರ್, ಚಮತ ಅಂದ್ರೆ ಅವಾಗ ಹೋಗಿದ್ದು. ಒಂದ್ ತಾಸು ಲೇಟ್ ಆಗಿ ಬಂದು ಮತ್ತೆ ಮನ್ಯಾಗ ಎಲ್ಲ ಹುಡುಕ್ಯಾಡ್ಯಾರ, ಅಲ್ಲಿ ಸಿಕ್ಕಲ್ಲ ಅಮ್ಮ. ಆಮೇಲೆ ನಮಗ್ ಫೋನ್ ಮಾಡಿದ್ರು, ಮತ್ತೆ ಹಿಂದೆಲ್ಲ ಬಂದ್ರು ಸರ್ ಅವರು ಬೈಕ್ ತಗೊಂಡು ಹುಡ್ಕಾಕ ಬಂದಿದ್ದಾಳೆ. ಅಮ್ಮ ಅವ್ರ ಹತ್ರ ಮಾತಾಡಿದ್ವಿ, ಇಲ್ಲಪ್ಪ ಎಲ್ಲಿ ಹೋಗಿಲ್ಲ ನೋಡ್ರಿ ಅಂತಂದ್ರೆ, ಇಲ್ಲಪ್ಪ ಬೆಳಿಗ್ಗೆವರೆಗೆ 11 ತಾಸು ಹುಡುಕಾಡ್ವಿ ಬರಲ್ಲ, ಅದಕ್ಕೆ ನಾವು ಬಂದ್ವಿ ಅನುಮಾನ ಆಗ್ತ ಅಂತಂದ್ರು. ಅದಕ್ಕೆ ಮರದಿ ಪ್ರಶ್ನೆ ಅಂದ್ರು, ನಾವು ಅಲ್ಲಿ ಇಲ್ಲಿ ನಾ ಕೊಳ್ಳ ಬೆಳೆ ನಮ್ಮ ಹುಡುಕಾಡ ನಾವು ಹುಡುಕಾಡಿದ್ವಿ, ಅಲ್ಲಿ ಅವ್ರು ಕೊಳ್ಳ ಬೆಳೆ ಅವ್ರು ಹುಡುಕಾಡಿದ್ರು ಸರ್. ಮಿಸ್ಸಿಂಗ್ ಕಂಪ್ಲೇಂಟ್ ಅವ್ರು ಕೊಟ್ಟಿಲ್ಲ? ಇಲ್ಲ ಸರ್. ಎಲ್ಲರೂ ಇಂತ ಕಾರ್ಯಕ್ರಮ ಒಂದು ಮಗುತ್ತು ಬಾಳ ಮಾಡ್ಸ್ಯಾನಂತ ಇದು ಮಾಡ್ಕೊಂಡಿ ಸರ್. ನಾವೊಂದು ಕಂಪ್ಲೇಂಟ್ ಡಿಸೆಂಬರ್ 5ನೇ ತಾರೀಕು ಹೋಗಿದ್ದು, ಅಲ್ಲಿಂದ 12 ದಿನಕ್ಕೆ ಗೊತ್ತಾಯ್ತು. ಅಲ್ಲಿ ತನ್ನ ಒಂದು ವಾರ ಗಂಟ್ಲೆ ಹುಡುಕಾಡಿ ಸರ್. ಅವ್ರ ತೋರಿಗೆ ಹೋಗಿ ಅಂತ ಬಂದಾಗ ನಡ ಹೊಲ್ದಾಗ ಇತ್ತಂಚ ಬಾಡಿ, ಅವ್ ಹೊಲ್ದಾಗ ಬಂದು ನಮ್ಮ ಮಾಮಾರಿ ಬೀಗರ್ಗಳಿದ್ರು, ಅವ್ರು ಬಂದು ಹೇಳ್ಕೊಟ್ಲೇನೆ. ನಾವು ನಮಗೆ ಫೋನ್ ಮಾಡಿದ್ರೆ ಹಿಂದೆಲ್ಲೇ ಗೊತ್ತಿ ಸರ್, ನಾವು ನೋಡಿದ್ವಿ ಬಾಡಿ ಮಕ್ಕ ಗೊತ್ತಿಲ್ಲ ಕಾಲ್ ಕಡ್ದ ಬಟ್ಟಿ ನಮ್ಮ ಮಗಳ ಅಂತ ನಾವು ತರ್ಸ ಒಪ್ಪನ ಕಾಲ ಆಗಿಲ್ಲ. ಅದಕ್ಕೆ 3-4 ಮಂದಿ ಇರ್ಬೋದು ಸರ್, ಅವನ ಪಾರ್ಟಿ ಒಬ್ಬನ ಅಂತ ಒಪ್ಪಿಲ್ಲ ನಮ್ಮ. ಅದಕ್ಕೆ ನೀವು ನ್ಯಾಯ ಕೊಡಿಸಿ, ಮತ್ತೆ ಏನೋ ಫಲಿತಾಂಶ ಮಾಡಿ ನಮಗೆ ನ್ಯಾಯ ಕೊಡ್ಸಕ್. ಒಂದು ಮಗು ಐತಿ, ಆ ಮಗಿಗೆ ಕೊಡಿಸ್ಬೇಕು, ನಮಗೆ ಕೊಡ್ಸಕ್, ನಮ್ಮ ಮಾಮರಿಗೆ ನಮಗೆ ಎಲ್ಲರಿಗೂ ಕೊಡಿಸ್ಬೇಕು. ಹರಪನಹಳ್ಳಿ ತಾಲೂಕಿನ ನಾರಕೊಂಡ ಗ್ರಾಮದ ಕೆಲವರು ಆರೋಪಿ ನಾಗರಾಜ್ ಕೊಲೆ ಮಾಡಲು ಸಹಕಾರ ನೀಡಿದ್ದಾರೆ. ಇಂಥವರನ್ನು ಪತ್ತೆ ಹಚ್ಚಿ ಬಂಧಿಸುವಂತೆ ರೇಖಾ ಸಂಬಂಧಿಕರು ಸೋಮವಾರ ಪ್ರತಿಭಟನೆಗೆ ಆಗ್ರಹಿಸಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ಸಂಬಂಧ ಜಗ್ಲೂರು ತಾಲೂಕಿನ ಬಿಳ್ಚೋಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.